ಶಿರಾ ನಗರದ ಮಿನಿ ವಿಧಾನಸೌಧದ ಆವರಣದಲ್ಲಿ ಕೋವಿಡ್ ನಿಯಂತ್ರಣ ಪರಿಶೀಲನೆ ಸಭೆಯನ್ನು ನಡೆಸಲಾಯಿತು. ಈ ಒಂದು ಸಭೆಯಲ್ಲಿ ತಹಶೀಲ್ದಾರ್ ಮಮತಾ, ಇಒ ಲಕ್ಷ್ಮಣ್, ನಗರಸಭೆ ಆಯುಕ್ತರು, ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ತಾಲೂಕು ವೈದ್ಯಾಧಿಕಾರಿಗಳು ಹಾಗೂ ಇನ್ನೂ ಅನೇಕ ಅಧಿಕಾರಿಗಳು ಭಾಗವಹಿಸಿ ಚರ್ಚೆ ನಡೆಸಿದರು. ಮತ್ತು ನಮ್ಮ ನಗರಸಭಾ ಆಯುಕ್ತರು ಮತ್ತು ಎಲ್ಲ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಲ್ಲರೂ ಕೂಡ ಭಾಗವಹಿಸಿದರು. ಮತ್ತು ವೈದ್ಯಾಧಿಕಾರಿಗಳು, ನಮ್ಮ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ಅಧಿಕಾರಿಗಳು ಮತ್ತು ತಾಲೂಕು ವೈದ್ಯಾಧಿಕಾರಿಗಳು ಎಲ್ಲರೂ ಕೂಡ ಭಾಗವಹಿಸಿದರು. ಈಗ ಒಟ್ಟಾರೆ ಕೇಸಸ್ಸು ಎಷ್ಟು ಆಕ್ಟಿವ್ ಪ್ರಕರಣಗಳು ನಮ್ಮ ತಾಲೂಕಿನಲ್ಲಿದ್ದಾವೆ, ಗ್ರಾಮೀಣ ಮಟ್ಟದಲ್ಲಿ ಎಷ್ಟಿದೆ, ಈಗ ನಗರ ಪ್ರದೇಶದಲ್ಲಿ ಎಷ್ಟಿದೆ, ಮತ್ತು ಹಾಗೆಯೇ ಈಗ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿರ್ತಕ್ಕಂಥ ಪ್ರಕರಣಗಳು ಎಷ್ಟು, ಮತ್ತು ಕೋವಿಡ್ ಕೇರ್ ಸೆಂಟರ್ಗಳಲ್ಲಿ ಇರ್ತಿರ್ತಕ್ಕಂಥದ್ದು ಎಷ್ಟು, ಈಗ ಅದ್ರ ಜೊತೆಯಲ್ಲಿ ಈಗ ಉಲ್ಬಣವಾಗ್ತಿರತಕ್ಕಂಥ ಕೇಸಸ್ ಈಗ ತಮಗೆಲ್ಲರೂ ತಿಳಿದಂದರೆ ಒಂದೊಂದು ಗ್ರಾಮದಲ್ಲೇ 15-20 ಪ್ರಕರಣಗಳು ಕಾಣಿಸ್ತಾ ಇದೆ. ಅವನ್ನು ಮೈಕ್ರೋ ಕಂಟೈನ್ಮೆಂಟ್ ಝೋನ್ ಅಂತ ಹೇಳಿಬಿಟ್ಟು ನಾವು ಕೂಡ ಮಾಡ್ತಾ ಇದ್ದೀವಿ. ಅದನ್ನು ನಿಯಂತ್ರಣಕ್ಕೆ ತರಲಿಕ್ಕೆ ನಾವೇನೇ ಕ್ರಮ ತಗೋಬೇಕು ಅಂತ ಹೇಳಿಬಿಟ್ಟು ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಈಗೇನು ಆಶಾ ಕಾರ್ಯಕರ್ತರು ಆಗಲೇ ಒಂದ್ಸತಿ ಹೋಗ್ಬಿಟ್ಟು ಅವ್ರಿಗೆ ಒಂದ್ಸತಿ ಅಥವಾ 2 ಸತಿ ಹೋಗ್ಬಿಟ್ಟು ರೋಗಿಗಳನ್ನ ಭೇಟಿ ಮಾಡಿ ಅವರ ಸ್ಯಾಚುರೇಷನ್ ಇರ್ಬೋದು, ಅವರ ಯೋಗಕ್ಷೇಮವನ್ನು, ಅವರ ಆಗಿನ ಪರಿಸ್ಥಿತಿ ಏನು ಒಂದು ಏನು ರೆಕಾರ್ಡ್ ಮಾಡಿಕೊಂಡು ದಾಖಲೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಒಂದ್ಸತಿ ಎಲ್ಲ 3 ಸತಿ ದಿನಕ್ಕೆ ಹೋಗ್ಬಿಟ್ಟು ದಾಖಲೆ ಮಾಡ್ಕೊಂಡು ಬರಬೇಕು ಅಂತಕ್ಕಂಥದ್ದು ತಾಲೂಕು ವೈದ್ಯಾಧಿಕಾರಿಗಳಿಗೆ ನಮ್ಮ ಸಂಸದ ಸದಸ್ಯರು ನಿರ್ದೇಶನ ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಈ ಒಂದು ಚೈನ್ ಲಿಂಕ್ ಏನಿದೆ, ಚೈನ್ ಲಿಂಕ್ನ ನಾವು ಬ್ರೇಕ್ ಮಾಡಬೇಕು ಅಂತ ಹೇಳಿದರೆ, ಉದಾಹರಣೆಗೆ ಇವಾಗ ದುಡ್ಬಣಗೆರೆ ತಗೊಳ್ಳಿ, ಇವತ್ತು 30 ಪ್ರಕರಣಗಳಿದೆ. ಚರ್ಚೆ ಮುಗಿದ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಲೋಕಸಭಾ ಸದಸ್ಯರಾದ ನಾರಾಯಣ ಸ್ವಾಮಿ ಅವರು, ಕೊರೋನಾ ಸೋಂಕಿತರ ಸಂಖ್ಯೆ ಕಡಿಮೆಯಾಗಲು ಇಡೀ ದೇಶದಲ್ಲಿ ಲಾಕ್ಡೌನ್ ಆಗಬೇಕು. ಕೋವಿಡ್ನ ಪರಿಚಯ ಮೊದಲನೇ ಅಲೆ ಬಂದಾಗ ಇಡೀ ದೇಶವನ್ನು ವಿದೇಶದ ಪ್ರಧಾನಿಗಳ ಸನ್ಮಾನ್ಯ ಮೋದಿಯವರು ಎಚ್ಚರಿಸಿದ್ರು. ಆವತ್ತು ಮೋದಿಯವರ ಮಾತನ್ನು 130 ಕೋಟಿ ಜನ ಭಾಳ ಗಂಭೀರವಾಗಿ ಪರಿಗಣಿಸಿದರು. ಎರಡನೇ ಅಲೆ ಬಂದಾಗ ಈ ಎರಡನೇ ಅಲೆ ಇಷ್ಟು ಭೀಕರವಾಗಿರ್ತಾರೆ ಮತ್ತು ಎರಡನೇ ಅಲೆ ರೂಪಾಂತರ ಅಲೆ ಯಾವ ರೀತಿ ಆಗ್ತದೆ ಸರಿಯಾಗಿ ಪ್ರಿಡಿಕ್ಟ್ ಮಾಡೋಕ್ಕೆ ಆಗದೇನೇ ಅನೇಕರು ವಿಜ್ಞಾನಿಗಳಿರ್ಬೋದು, ವೈದ್ಯರಿರ್ಬೋದು, ಎಲ್ಲ ಒಂದು ಕಡೆ ಫೇಲ್ಯೂರ್ ಆಗಿದೆ. ಆದರೆ ಇಡೀ ದೇಶದ ಪ್ರಧಾನಿ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಎಚ್ಚರಿಕೆಯಿಂದ ಇರಬೇಕು, ಸಹಕಾರ ಇರಬೇಕು, ಮಾಸ್ಕ್ ಹಾಕೇ ಇರಬೇಕು, ಮತ್ತು ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಲೇಬೇಕು. ಮತ್ತು 1.5 ಸಾಕ್ಷನ್ ತಂದಿದ್ದರೂ ಸಹ ಅದನ್ನು ಧಿಕ್ಕರಿಸಿ ಓಡಾಡೋದ್ರಿಂದ ಚೈನ್ ಲಿಂಕನ್ನು ಕಟ್ ಮಾಡೋಕ್ಕಾಗ್ತಾ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಲಾಕ್ಡೌನ್ ಆಗಲೇಬೇಕು ಎಂದು ನಾರಾಯಣ ಸ್ವಾಮಿ ಅವರು ತಿಳಿಸಿದರು. ಕ್ಷಣ ಕ್ಷಣದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.